guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನನ್ನ ವಿಡಿಯೋನ ನಾನು ಇವತ್ತು ಶುರು ಮಾಡ್ತಾ ಇದ್ದೀನಿ. ಹಾಗೆ ಇವತ್ತು ನಾನೊಂದು ಚಿಕನ್ ರೆಸಿಪಿನ ನಿಮಗೆ ತೋರಿಸೋಣ ಅಂತ ಅಂದ್ಕೊಂಡೆ. ಸೊ ಒಂದು ಚಿಕನ್ ತೊಗೊಂಬಂದಿದ್ರು, ಚಿಕನ್ ಮಾಡೋಣ ಡಿನ್ನರ್ಗೆ ಅಂತ. ಸೊ ಅದರಲ್ಲಿ ಮಮ್ಮಿ ಸಾಂಬಾರು ಮಾಡ್ತೀನಿ ಅಂತಂದರು. ಓಕೆ ಫೈನ್, ಸಾಂಬಾರು ಜೊತೆಗೆ ಏನಾದರೂ ಒಂದು ಬೇರೆ ಡಿಶ್ ಏನಾದರೂ ಮಾಡಿ ಮಮ್ಮಿ ಅಂತ ಹೇಳಿ ಚಿಕನಲ್ಲಿ. ಓಕೆ ಚಿಕನ್ ಪೆಪ್ಪರ್ ಫ್ರೈ ಮಾಡೋಣ ಅಂತ ಹೇಳಿದ್ರು. ಸೊ ಇವತ್ತು ನಮ್ಮ ಮನೇಲಿ ಚಿಕನ್ ಪೆಪ್ಪರ್ ಫ್ರೈ ನಾವು ಹೇಗೆ ಮಾಡಿದ್ದೀವಿ ಅಂತ ತೋರಿಸ್ತೀವಿ, ನೋಡ್ಕೊಂಬನ್ನಿ. ಮಮ್ಮಿ ಏನಿವತ್ತು ಚಿಕನ್ ಸ್ಪೆಷಲಾ? ಹೌದು, ಚಿಕನ್ ಪೆಪ್ಪರ್ ಫ್ರೈ. ಚಿಕನ್ ಪೆಪ್ಪರ್ ಫ್ರೈ. ಓಕೆ, ಏನೆಲ್ಲ ಬೇಕು ಇಂಗ್ರೀಡಿಯೆಂಟ್ಸು? ಎಣ್ಣೆ, ಈರುಳ್ಳಿ, ಓಕೆ, ಟೊಮೆಟೊ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಪೆಪ್ಪರ್ ಪೌಡರ್ ಮೇಯ್ನ್ ಇಂಗ್ರೀಡಿಯೆಂಟ್ಸ್. ಓಕೆ, ಏನು ಇವತ್ತು ಮಾಡ್ತಿರೋದು? ಪೆಪ್ಪರ್ ಚಿಕನ್ ಫ್ರೈ. ಓಕೆ, ಕೊತ್ತಂಬರಿ ಸೊಪ್ಪು, ಪುದೀನ. ಓಕೆ, ಎಷ್ಟಿದ್ರೆ ಸಾಕು? ಓಕೆ, ಸೊ ಮೊದಲು ಒಗ್ಗರಣೆ ಹಾಕ್ಕೊಳ್ಳೋಣ. ಓಕೆ, ಸೊ ಎಣ್ಣೆ ಒಂದು 4 ರಿಂದ 5 ಸ್ಪೂನು. ಎಣ್ಣೆ ಬಿಸಿ ಆಗೋದಕ್ಕೆ ಇಟ್ಟಿದ್ದೀರಾ? ಓಕೆ, ಇವಾಗ ನೆಕ್ಸ್ಟ್ ಈರುಳ್ಳಿ. ಓಕೆ, ಗೋಲ್ಡನ್ ಬ್ರೌನ್ ಬರಬೇಕು. ಸುಮ್ಮನೆ ಒಗ್ಗರಣೆ ಮಾಡ್ತಾ ಇರೋದು ಈಗ. ಓಕೆ, ಆಮೇಲೆ ಮತ್ತೆ ಇನ್ನೊಂದ್ಸತಿ ಒಗ್ಗರಣೆ ಹಾಕ್ಕೊಬೇಕು. ಓಕೆ, ಈಗ ಚಿಕನ್ ಹಾಕೋಣ. ಓಕೆ, ಅರಿಶಿನದ ಪುಡಿ. ಓಕೆ, ಇವಾಗ ಸ್ವಲ್ಪ ಪುದೀನ ಫ್ಲೇವರ್ಗೋಸ್ಕರ. ಓಕೆ, ಕೊತ್ತಂಬರಿ. ಓಕೆ, ಸೊ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋದು. ಇವಾಗ ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಓಕೆ, ಸ್ವಲ್ಪ ಹಾಕ್ಕೊಬೇಕು. ಓಕೆ, ಇವಾಗ ಇದನ್ನೆಲ್ಲ ಒಂದು ಮಿಕ್ಸ್ ಹಾಕ್ಕೊಂಡು ಸ್ವಲ್ಪ ಹೊತ್ತು ಬಿಡೋಣ. ಅದರಲ್ಲಿ ನೀರೆಲ್ಲ ಬೇಯಬೇಕು, ನೀರಲ್ಲಿ ಸ್ವಲ್ಪ ಹೊತ್ತು. ಓಕೆ, ಅದನ್ನು ಬೇಯದಕ್ಕೆ ಬಿಡಬೇಕು. ಆಮೇಲೆ ಮತ್ತೆ ಒಂದು ಪೆಪ್ಪರ್ ಹಾಕಿ ಆಮೇಲೆ ಒಗ್ಗರಣೆ ಮಾಡೋದು ನಾನು ತೋರಿಸ್ತೀನಿ. ಓಕೆ, ಸೊ ಇವಾಗ ಇಷ್ಟೇ ಬೇಯದಕ್ಕೆ ಬಿಡಬೇಕು ಅಷ್ಟೇ. ಸೊ ಇವಾಗ ಕ್ಲೋಸ್ ಮಾಡಿ ಎಷ್ಟೊತ್ತು ಬೇಯಕ್ಕೆ ಬಿಡಬೇಕು? 10-15 ಮಿನಿಟ್ಸ್ ಬಿಡಬೇಕು. 10-15 ಮಿನಿಟ್ಸ್ ಆದಮೇಲೆ. ಓಕೆ, ಸೊ 10-15 ಮಿನಿಟ್ಸ್ ಆದಮೇಲೆ ನೋಡೋಣ. ಎಸ್. ಓ ಮಮ್ಮಿ, ರೆಡಿನಾ? ರೆಡಿ ಇಲ್ಲ. ಓಕೆ, 5 ಮಿನಿಟ್ಸ್ ಬೆಂದೋಗುತ್ತೆ. ಓಕೆ, ಆಮೇಲೆ ಒಗ್ಗರಣೆ ಹಾಕೋಣ. ಇವಾಗ ಬೆಂದಿದೆಯಲ್ಲ? ಓಕೆ, ಇವಾಗ ಸಪ್ರೇಟಾಗಿ ಒಗ್ಗರಣೆ ಹಾಕ್ಕೊಬೇಕು. ಓಕೆ, ಸೊ ನಾವು ಇದರಲ್ಲಿ ಇವತ್ತು ವೆರೈಟೀಸು, ಚಿಕನ್ ಫ್ರೈ ಮತ್ತು ಚಿಕನ್ ಸಾಂಬಾರು ಮಾಡ್ತಾಯಿದ್ದೀನಿ. ಇನ್ನೊಂದು ದಿವಸ ಚಿಕನ್ ಸಾಂಬಾರು ಮಾಡೋದು ತೋರಿಸ್ತೀನಿ. ಓಕೆ, ಸೊ ಇವಾಗ ಪೆಪ್ಪರ್ ಫ್ರೈ. ಓಕೆ ಮಮ್ಮಿ, ನೆಕ್ಸ್ಟು? ಸೊ ಈಗ ಚಿಕನ್ ಫ್ರೈ ಮಾಡ್ಕೊಳ್ಳೋಣ. ಓಕೆನಾ? ಸೊ ಈಗ ನಾನು ತೋರಿಸ್ತೀನಿ ನಿಮಗೆ. ಸ್ವಲ್ಪ ಚಿಕನ್ ತೊಗೊಂಡಿದ್ದೀನಿ ನಾನು. ಓಕೆ, ಸ್ವಲ್ಪ ಸಾಂಬಾರು ಮಾಡ್ಕೊಂಡಿದ್ದೀನಿ, ಸ್ವಲ್ಪ ಚಿಕನ್ ತೊಗೊಂಡಿದ್ದೀನಿ. ಓಕೆ, ಇವತ್ತು 2 ವೆರೈಟಿ. ಬಟ್ ಇನ್ನೊಂದು ದಿವಸ ತೋರಿಸ್ತೀನಿ ಚಿಕನ್ ಸಾಂಬಾರು ಮಾಡೋದು. ಓಕೆ, ಈಗ ಒಂದು 2 ಟೀ ಸ್ಪೂನಷ್ಟು ಎಣ್ಣೆ, 2 ರಿಂದ 3. ಓಕೆ, ಎಣ್ಣೆ ಸ್ವಲ್ಪ ಬಿಸಿಯಾಗಲಿ. ಬಿಸಿ ಆಗಿದ ತಕ್ಷಣ ಒಂದು ಅರ್ಧ ಈರುಳ್ಳಿ, ಅದು ಗೋಲ್ಡನ್ ಬ್ರೌನ್ ಬರುತ್ತೆ. ಫ್ರೈ ಮಾಡಬೇಕು. ತುಂಬಾ ಚೆನ್ನಾಗಿರುತ್ತೆ ಸೈಡ್ ಡಿಶ್ಶು. ಒಂದು ಸತಿ ಮಾಡಿ ತಿಂದು ನೋಡಿದ್ರೆ ಪದೇ ಇದನ್ನೇ ಮಾಡ್ಕೊಬೇಕು ಅನಿಸುತ್ತೆ. ಓಕೆ, ಅಷ್ಟು ಚೆನ್ನಾಗಿರುತ್ತೆ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಓಕೆ, ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನ್. ವಾಸನೆ ಗಮ್ಮಂತ ಬರ್ತಿದೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಇದಾದಮೇಲೆ ಟೊಮೆಟೊ. ಓಕೆ, ಸ್ವಲ್ಪ ಪುದೀನ. ಪುದೀನ ಫ್ಲೇವರ್ಗೆ ಇಷ್ಟೇ. ಮಮ್ಮಿ, ಇವಾಗ ನೆಕ್ಸ್ಟು ಚಿಕನ್ ಹಾಕ್ತೀನಿ. ಸೊ ಈಗ ನೆಕ್ಸ್ಟು ಚಿಕನ್ ಬೇಯಿಸ್ಕೊಂಡು ಇಟ್ಕೊಂಡಿರೋ ಚಿಕನ್. ಓಕೆ, ಹಂಗೇನೂ ಮಾಡ್ಬೋದಲ್ಲ? ಹಂಗೇನೂ ಮಾಡ್ಬೋದು. ಸೊ ಚಿಕನ್ ಹಾಕ್ಕೊಂಡು ಆವಾಗಲೇ ಸ್ವಲ್ಪ ಅರಿಶಿನ ಹಾಕಿದ್ವಲ್ಲ, ಈಗ ಒಂಚೂರು ಅರಿಶಿನ ಅಷ್ಟೇ, ಒಂದು ಸ್ವಲ್ಪ, ಒಂದು ಚಿಕ್ಕಿ ಅಷ್ಟು ಅರಿಶಿನ.
ಈಗ ಮೇಯ್ನ್ ಪೆಪ್ಪರ್. ಓಕೆ ತುಂಬ ಈಸಿನೂ ಮಾಡೋದು. ಓಕೆ ಸೊ ಪೆಪ್ಪರು ಹಾಕ್ಕೊಬೇಕು. ನಮಗೆ ಎಷ್ಟು ಖಾರ ಬೇಕೋ ಅಷ್ಟು. ರುಚಿಗೆ ತಕ್ಕಷ್ಟು ಉಪ್ಪು. ಓಕೆ ಸೊ ಇವಾಗ ಇದನ್ನೆಲ್ಲನೂ ಒಂದು ಮಿಕ್ಸ್ ಕೊಟ್ಟರೆ ಎಷ್ಟೊತ್ತು ಬಿಡಬೇಕು ಇದನ್ನು? ಒಂದು 2 ಮಿನಿಟ್ಸ್ ಅಷ್ಟೇ. ಓಕೆ ಇದು ಹಾಗೆ ಕೂಡ ನೀವು ಬೇಳೆ ಸಾರು ಮಾಡ್ಕೊಂಡು ಸೈಡ್ಗೆ ಇಟ್ಕೊಬೋದು. ಸೊಪ್ಪು ಸಾರು ಮಾಡಿದಾಗ ತಿನ್ಬೋದು. ಇಲ್ಲ ನಮಗೆ ಚಿಕನ್ ತಿಂದು ಸಾಂಬಾರೆಲ್ಲ ತಿಂದು ಬೇಜಾರಾಗಿದೆ ಅಂದಾಗ ಈ ಥರ ಮಾಡಿಕೊಂಡು ಒಂದು ಪ್ಲೇಟಲ್ಲಿ ಹಾಕ್ಕೊಂಡು ಟಿ ವಿ ನೋಡ್ಕೊಂಡು ತಿನ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಓಕೆ ಸೊ ನಿಮ್ಗೆ ಇನ್ನೂ ಜಾಸ್ತಿ ಖಾರ ಬೇಕು ಅಂದರೆ ಇನ್ನೂ ಸ್ವಲ್ಪ ಪೆಪ್ಪರ್ ಪೌಡ್ರ್ ಹಾಕ್ಕೊಬೋದು. ಇದು ಸಾಕು. ಲಾಸ್ಟ್ ಫೈನಲ್ ಟಚಪ್ ಕೊತ್ತಂಬರಿ ಸೊಪ್ಪು ಅಷ್ಟೇ ಮುಗೀತು. ಓಕೆ ತುಂಬ ಬೇಗ ಆಗುತ್ತೆ. ಚಿಕನ್ ತುಂಬ ತಂದಾಗ ಬರೀ ಸಾಂಬಾರೇ ಅಂತ ಬೇಜಾರಾದಾಗ ಸ್ವಲ್ಪ ಬೇಯಿಸ್ಕೊಂಡು ಆ ಥರ ಮಾಡ್ಕೊಂಡಾಗ ಇದನ್ನು ಮಾಡ್ಕೊಬೋದು. ತುಂಬ ಚಿಕನ್ ತಿಂದಾಗ ಮಾಡ್ಕೊಬೋದು ಈ ಥರ. ಓಕೆ ಅಷ್ಟೇ ಮುಗೀತಲ್ಲ? ಮುಗೀತು. 2 ಡಿಶ್ ಆಗುತ್ತೆ. ಒಂದು ಸಾಂಬಾರು ಆಗುತ್ತೆ, ಒಂದು ಪೆಪ್ಪರ್ ಫ್ರೈ ಆಗುತ್ತೆ. 2 ಡಿಶ್ ಆಗುತ್ತೆ. ಯಾರಾದರೂ ಬಂದಾದ್ರೂ ಮಾಡ್ಕೊಬೋದು. ಓಕೆ ಸೊ ಇವಾಗ ರೆಡಿಯಾಗಿದೆ ಅಷ್ಟೇ. ಟೇಸ್ಟ್ ಮಾಡ್ಬಿಟ್ಟು ಹೇಳ. ಎಸ್. ಸೊ ಚಿಕನ್ ಪೆಪ್ಪರ್ ಫ್ರೈ ರೆಡಿ ಆಗಿದೆ. ವಾಸನೆ ಅಂತೂ ಗಮ್ ಅಂತ ಬರ್ತಿದೆ. ನಿಜವಾಗ್ಲೂ ತಿನ್ನಬೇಕು ಅಂತ ಅನಿಸ್ತಿದೆ. ಸೊ ತಿನ್ಬಿಟ್ಟು ಬನ್ನಿ ಟೇಸ್ಟ್ ಹೇಗಿದೆ ಅಂತ ಹೇಳ್ತೀನಿ. ವಾವ್, ತುಂಬ ಚೆನ್ನಾಗಿ ಬಂದಿದೆ. ಸೂಪರಾಗಿದೆ, ಸಾಫ್ಟಾಗಿದೆ. ಸೂಪರಾಗಿದೆ. ಪೆಪ್ಪರ್ ಫ್ರೈ ಅಂತ ಅನ್ನಿಸ್ತಿದೆ. ಪೆಪ್ಪರ್ ಘಾಟ ಎಲ್ಲ ಸೂಪರಾಗಿದೆ. ನನಗಂತೂ ಸಿಕ್ಕಾಬಿಟ್ಟೆ ಇಷ್ಟ ಆಯಿತು. ಥ್ಯಾಂಕ್ ಯು ಸೋ ಮಚ್ ಮಮ್ಮಿ, ಸೂಪರಾಗಿದೆ. ಸೊ ನಿಮ್ಮ ಮನೇಲಿ ಕೂಡ ಮಾಡ್ಕೊಳ್ತೀನಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಏನು ಮಾಡಬೇಕು? ಇಟ್ಸ್ ವೆರಿ ಸಿಂಪಲ್. ನಿಮ್ಮ ಮನೇಲಿ ಕೂಡ ಮಾಡ್ಕೊಂಡು ಟ್ರೈ ಮಾಡಿ, ಖಂಡಿತವಾಗ್ಲೂ ನಿಮಗೂ ಕೂಡ ಇಷ್ಟ ಆಗುತ್ತೆ. ಸೊ ಹಾಗೆ ನನ್ನ ವಿಡಿಯೋಗೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿದ್ರೆ ನಾನು ಎಲ್ಲ ಹೊಸ ವಿಡಿಯೋ ನೋಟಿಫಿಕೇಶನ್ ಬರುತ್ತೆ. ಅವಾಗ ಮಿಸ್ ಮಾಡದೆ ನೋಡ್ಬೋದು. ಸರಿನಾ? ನೀವು ನನಗೆ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲಿ ಕೂಡ ಬಂದು ನೀವು ನಾನು ಫಾಲೋ ಮಾಡ್ಬೋದು. ಅದರ ಹೆಸರು ಕೂಡ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿರುತ್ತೆ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಹಾಗೆ ನಾನು ಶಾರ್ಟ್ ವೀಡಿಯೋಸಲ್ಲಿ ವೀಡಿಯೋಸ್ ಮಾಡ್ತಿರ್ತೀನಿ. ಸೊ ಅದರ ಹೆಸರು ಕೂಡ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿರುತ್ತೆ. ಮೋಜು ಮತ್ತು ಜೋಶದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಅಲ್ಲಿ ಕೂಡ ಬಂದು ನೀವು ಫಾಲೋ ಮಾಡ್ಬೋದು. ಓಕೆನಾ? ಹಾಗೆ ಈ ವಿಡಿಯೋ ಇಲ್ಲಿಗೆ ಅನ್ನಿಸ್ತಾ ಮತ್ತೊಂದು ಚೆನ್ನಾಗಿರೋ ವಿಡಿಯೋ ಜೊತೆ ನಾವು ಭೇಟಿ ಆಗ್ತೀನಿ. ಸೊ ಅಂಟಿಲ್ ದೆನ್ ನೀವೇನು ಮಾಡ್ತಿರ್ಬೇಕು? ಇಟ್ಸ್ ವೆರಿ ಸಿಂಪಲ್. ನಾನು ಯಾವಾಗಲೂ ಹೇಳ್ದಂಗೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ನನ್ನ ವೀಡಿಯೋಸ್ನ ನೋಡ್ತೀರಿ ಅಂತ ಹೇಳ್ತಾ ಸೈನಿಂಗ್ ಆಫ್.